ವಾಲ್ಮೀಕಿ ನಿಗಮದಲ್ಲಿ ಭ್ರಷ್ಟಾಚಾರಕ್ಕೆ ಸುಸೈಡ್, ಹಗರಣ ಒಪ್ಪಿಕೊಂಡ ಸಚಿವ ನಾಗೇಂದ್ರ, ರಾಜೀನಾಮೆಗೆ ಬಿಜೆಪಿ ಬಿಗಿಪಟ್ಟು. ಮೇ 30ಕ್ಕೆ ಭಾರತಕ್ಕೆ ಪ್ರಜ್ವಲ್ ವಾಪಸ್, ವಿದೇಶಾಂಗ ಇಲಾಖೆ ಶೋಕಾಸ್ ನೋಟಿಸ್ಗೆ ಉತ್ತರ, ಬರೋದನ್ನೇ ಕಾಯ್ತಾ ಇದೆ ಎಸ್ಐಟಿ. ಪೆನ್ಡ್ರೈವ್ ಹಂಚಿಕೆ ಕೇಸಲ್ಲಿ ಇಬ್ಬರು ಲಾಕ್, ಕಡೆಗೂ ಜಮೀರ್ ಆಪ್ತ ನವೀನ್ ಗೌಡ ಚೇತನ್ ವಶಕ್ಕೆ, ಇತ್ತ ಭವಾನಿ ಬೇಲ್ ಅರ್ಜಿ ವಿಚಾರಣೆ ನಾಳೆಗೆ. ಮಂಡ್ಯದಲ್ಲಿ ಹಿಂದೂ ಯುವಕನ ಮೇಲೆ ಹಲ್ಲೆ ಕೇಸ್, 11ಕ್ಕೂ ಹೆಚ್ಚು ಆರೋಪಿಗಳ ಮೇಲೆ ಎಫ್ಐಆರ್, ಕಿಡಿಗೇಡಿಗಳ ವಿರುದ್ಧ ಕಠಿಣ ಕ್ರಮದ ಎಚ್ಚರಿಕೆ. ಬೆಂಗಳೂರಿಗರಿಗೆ ತಪ್ಪದ ಗುಂಡಿ ಪ್ರಾಬ್ಲಮ್, ಅಂಡರ್ಪಾಸ್ ರಾಜಕಾಲುವೆ ನಿರ್ವಹಣೆ ನಿರ್ಲಕ್ಷ್ಯ, ಪಬ್ಲಿಕ್ ಟಿವಿ ರಿಯಾಲಿಟಿ ಚೆಕ್, ಬೇಕ್ ಇಂಪ್ಯಾಕ್ಟ್.